ಮನುಷ್ಯನಿಗೆ ಎಷ್ಟು ಹಂತಗಳು? ನಮ್ಮ ಬೆಳೆ ಉಳಿಸೋಕೆ ಎಷ್ಟು ಹಂತಗಳು? ಆ ಹಂತಗಳು ನಾವು ಪ್ರಯೋಗ ಮಾಡ್ಕೊಂತ ಬರ್ತದೆ. ಕೊನೆ ಹಂತ ಅದು ಅದು ಅಂದ್ರೆ ಯಾವ ಶತ್ರು ಸೈನ್ಯದಲ್ಲಿ ಬಂದಿರ್ತಾರೆ ಅವ್ರು ಯಾವ ಬಾಣಕ್ಕೂ ಬಗ್ಗಿಲ್ದಾಗ ಕೊನೆಗೆ ಲಾಸ್ಟ್ಗೆ ಪಾಶುಪಥಾಸ್ತ್ರ ಹಿಡಿಬೇಕು. ಒಂದಪಡಿಗೆ ಪಾಶುಪಥಾಸ್ತ್ರ ತಗೋಬಾರ್ದು. ಮತ್ತೆ ನೋಡಬೇಕು ಸಾಮ ದಾನ ಭೇದ ಆಮೇಲೆ ದಂಡ. ಆ ನಾಲ್ಕು ತತ್ವಗಳನ್ನ ಉಳಿಸಿ ಅದೇ ತತ್ವಗಳ ಮೇಲೆ ಇದು ಬೆಳೆದಿರೋದು. ಮನುಷ್ಯನ ನಾಲ್ಕು ಅವಸ್ಥೆ ಬರಲ್ಲ. ಈ ಸಸ್ಯ ಹುಲಿಗಳ ಸಂಖ್ಯೆ ಜಾಸ್ತಿ ಇದೆ, ಅಂಡರ್ಗ್ರೌಂಡ್ ವಾಟರ್ ಹೆಚ್ಚುತ್ತೆ. ಹುಲಿಗಳ ಸಂಖ್ಯೆ ಜಾಸ್ತಿ ಬೆಳೆದಿದೆ, ಹುಲಿಗಳ ಸಂಖ್ಯೆ ಕಡಿಮೆ ಆದರೆ ಅಂಡರ್ಗ್ರೌಂಡ್ ವಾಟರ್ ಕಡಿಮೆ ಆಗುತ್ತೆ. ಇದು ನನಗೆ ಮುಂದುವರೆ ಹೇಳಿ. ಹಂಗಾದ್ರೆ ನನಗೆ ಸಂತೋಷ. ಆಮೇಲೆ ಸರ್ ಭವಿಷ್ಯ ಹೇಳ್ತಾರೆ.